ವಿದ್ಯಾರ್ಥಿಗಳಿಗೆಲ್ಲರಿಗೂ ಕರ್ನಾಟಕ ಸಿವಿಲ್ ಇಂಜಿನಿಯರ್ ಚಾನೆಲ್ಗೆ ಸ್ವಾಗತ. ನಿನ್ನೆ ಒಂದು KPTCLದು ನೋಟಿಫಿಕೇಷನ್ ಬಂದಿದೆ, ಡೀಟೇಲ್ ನೋಟಿಫಿಕೇಷನ್. ಸೊ ವಿದ್ಯಾರ್ಥಿಗಳಿಗೆ ತುಂಬ ಅಂದರೆ ತುಂಬ ಡೌಟ್ಗಳಿವೆ. ನಿಜವಾಗ್ಲೂ ನೋಟಿಫಿಕೇಷನಲ್ಲಿ ತುಂಬ ಡೌಟ್ಗಳಿವೆ, ಹಿಂಗೆ ಒಂದ್ಸಲ ನೋಡಿದರೆ. ಸೊ ಅದನ್ನು ತುಂಬ ಕ್ವಶನ್ಸ್ ಮಾಡ್ತಾ ಇದ್ರು ಪ್ರತಿಯೊಬ್ಬರು. ಸೊ ಹಾಗಾಗಿ ಇದೊಂದು ಪೋಸ್ಟ್ ಮಾಡಿದೆ. ಇಫ್ ಯು ಹ್ಯಾವ್ ಎನಿ ಡೌಟ್ ರಿಗಾರ್ಡಿಂಗ್ KPTCL ರಿಕ್ರೂಟ್ಮೆಂಟ್ ಕಮೆಂಟ್ ಬಿಲೋ, ಐ ವಿಲ್ ಸಾಲ್ವ್ ಆಲ್ ಯುವರ್ ಡೌಟ್ಸ್ ಅಂತ ಇನ್ ದ ನೆಕ್ಸ್ಟ್ ವಿಡಿಯೋ. ಸೊ ತುಂಬ ವಿದ್ಯಾರ್ಥಿಗಳು ಕಮೆಂಟ್ ಮಾಡಿದ್ರು. ಸೊ ಈಗ ಒಬ್ಬೊಬ್ಬರದೇ ಡೌಟ್ನ ಸಾಲ್ವ್ ಮಾಡ್ತಾ ಹೋಗೋಣ. ಓಕೆ, ಲೆಟ್ ಅಸ್ ಸ್ಟಾರ್ಟ್ ದ ಟುಡೇಸ್ ವಿಡಿಯೋ. ಫಸ್ಟ್ ಕ್ವಶನ್ ಅಭಿಜಿತ್ ಕೆ ಅವರು ಕೇಳ್ತಾ ಇರೋದು, ಮಿನಿಮಮ್ ಹೌ ಮೆನಿ ಮಾರ್ಕ್ಸ್ ರಿಕ್ವೈರ್ಡ್ ಟು ಕ್ಲಿಯರ್ ಜೂನಿಯರ್ ಅಸಿಸ್ಟೆಂಟ್ ಔಟ್ ಆಫ್ 100 ಮಾರ್ಕ್ಸ್ ಅಂತ ಕೇಳ್ತಾ ಇದ್ದಾರೆ. ನೋಡಿ ಅಭಿಜಿತ್ ಅವರೇ, ಜೂನಿಯರ್ ಅಸಿಸ್ಟೆಂಟ್ ಏನಿದೆ ಪ್ರತಿಯೊಬ್ಬರು ಅಪ್ಲೈ ಮಾಡ್ಬೋದು, ಪಿ ಯು ಸಿ ಆದವರು ಹೆಚ್ಚು ಕಡಿಮೆ ಪಿ ಯು ಸಿ ಎಲ್ಲರದ್ದು ಆಗಿರ್ತದೆ. ಸೊ ಬರೀ ಎ ಎನ್ ಡಿ ಅಥವಾ ಸಿವಿಲ್ ಅವರು ಅಷ್ಟೇ ಅಲ್ಲ, ಬಿ ಎ, ಬಿ ಕಾಮ್, ಬಿ ಎಸ್ ಸಿ ಅಥವಾ ಜಸ್ಟ್ ಪಿ ಯು ಸಿ ಮಾಡಿದವರು, ಎಸ್ ಡಿ ಎ ಯಾರು ಬರೀತಾ ಇದ್ದೀರಾ, ಪ್ರತಿಯೊಬ್ಬರು ಅಪ್ಲೈ ಮಾಡ್ತಾರೆ. ಸೊ ತುಂಬ ಜನ ಅಪ್ಲೈ ಮಾಡೋದ್ರಿಂದ ಮತ್ತೆ ಅವರು ಪ್ರತಿಯೊಬ್ಬರು ಕೂಡ ಜನರಲ್ ಸ್ಟಡೀಸಲ್ಲಿ ಮತ್ತೆ ಕನ್ನಡ ಇಂಗ್ಲೀಷಲ್ಲಿ ಸ್ಟ್ರಾಂಗ್ ಇರ್ತಾರೆ. ಯಾರು ಎಸ್ ಡಿ ಎನೇ ಪ್ರಿಪೇರ್ ಮಾಡ್ತಾ ಇರ್ತಾರೆ ಅವರು, ನಾವು ಇಂಜಿನಿಯರ್ಸ್ಗಳು ಪ್ರಿಪೇರ್ ಮಾಡೋ ರೀತಿನೇ ಬೇರೆ, ಎಸ್ ಡಿ ಎ ಎಫ್ ಡಿ ಎಗೆ ವಿದ್ಯಾರ್ಥಿಗಳು ಪ್ರಿಪೇರ್ ಮಾಡೋ ರೀತಿನೇ ಬೇರೆ ಆಗಿರ್ತದೆ. ಸೊ ಅದರಿಂದ ಕಟ್ ಆಫ್ ಸ್ವಲ್ಪ ಜಾಸ್ತಿನೇ ಬರ್ಬೋದು. ನೀವಿಲ್ಲಿ ಯಾವುದೇ ಕೆಟಗರಿ ಕೇಳಿಲ್ಲ, ಸ್ಟಿಲ್ ನಾನು ನಿಮಗೆ ಒಂದು ಒಂದು ರಫ್ ಆಗಿ ಹೇಳಬೇಕು ಅಂದರೆ ಒಂದು 70 to 75 ಮಾರ್ಕ್ಸ್ ಅಂತ ಹೇಳಬಹುದು. ಓಕೆ, ನೆಕ್ಸ್ಟ್ ಮಲ್ಲಿಕ್ ಕೆ ಬಿ ಅವರ ಪ್ರಶ್ನೆ, ಈಸ್ ದರ್ ಬೋತ್ ಜನರಲ್ ಕನ್ನಡ ಆ್ಯಂಡ್ ಜನರಲ್ ಇಂಗ್ಲಿಷ್ ಫಾರ್ ಜೂನಿಯರ್ ಅಸಿಸ್ಟೆಂಟ್? ಎಸ್, ಬೋತ್ ಜನರಲ್ ಕನ್ನಡ ಜನರಲ್ ಇಂಗ್ಲಿಷ್ ಇದೆ. ಓಕೆ, ಮಲ್ಲಿಕ್ ಅವ್ರದ್ದು ಸಾಲ್ವ್ ಆಯಿತು ಅಂತ ತಿಳ್ಕೊಳ್ತೇನೆ ಡೌಟು. ನೆಕ್ಸ್ಟ್ ಎನ್ ಕೆ, ಎ ಎಮ್ ಐ ಬಗ್ಗೆ ಕ್ಲಾರಿಟಿ ಕೊಡಿ ಸರ್ ಅಂತ. ನೋಡಿ, ಎ ಎಮ್ ಐ ಎಂಬುದು ಒಂದು ಕೋರ್ಸು, ಪಾರ್ಟ್ ಒನ್ ಪಾರ್ಟ್ ಟು ಅಂತ ಇರ್ತದೆ, ಡಿಪ್ಲೊಮಾ ಆದವರು ಬರಿಬೋದು ಈ ಎಕ್ಸಾಮ್ನ. ಸೊ ಇದು ಹೇಗಂದ್ರೆ, ಇದು ನೀವು ಕ್ಲಿಯರ್ ಮಾಡಿದರೆ ಸಾಕು, ನೀವು ಇಂಜಿನಿಯರಿಂಗ್ ಮಾಡಬೇಕು ಅಂತ ಯಾವುದೇ ರೀತಿಯ ನೆಸೆಸರಿ ಇರಲ್ಲ. ಎಲ್ಲ ಎಕ್ಸಾಮ್ನ ಕೂಡ ನೀವು ಅಪ್ಲೈ ಮಾಡಬಹುದು ಟೆಕ್ನಿಕಲ್ ಎಕ್ಸಾಮ್ಸ್ನ. ಫಾರ್ ಎಕ್ಸಾಂಪಲ್ ಸಿವಿಲ್ ಅಲ್ಲಿ ಎ ಎಮ್ ಐ ಮಾಡಿದರೆ ಸಿವಿಲ್ ಅಲ್ಲಿ, ಎಲೆಕ್ಟ್ರಿಕಲ್ ಅಲ್ಲಿ ಮಾಡಿದಿದ್ರೆ ಎಲೆಕ್ಟ್ರಿಕಲ್ ಅಲ್ಲಿ, ಇಂಜಿನಿಯರಿಂಗ್ ಆಗಬೇಕು ಅಂತ ಇಲ್ಲ. ಬಟ್ ಇವ್ರದ್ದು ನೆಕ್ಸ್ಟ್ ಕ್ವಶನ್ ನೋಡಿ, ಇದು ಆಫ್ಟರ್ 2012 ಎ ಎಮ್ ಐ ಕಂಪ್ಲೀಟೆಡ್ ಮಾಡಿರೋ ಎಲಿಜಿಬಲ್ ಇಲ್ಲ ಅಂತ ಎಲ್ಲೂ ಹೇಳಲಿಲ್ಲ. ಯಾಕಂದ್ರೆ ಈ ತರ ಅಂತೂ ನಾವು ಕೇಳಿಲ್ಲ, ಎಲ್ಲೂ ನೋಟಿಫಿಕೇಶನ್ ಅಲ್ಲೂ ಈ ತರ ಮೆನ್ಷನ್ ಮಾಡಿಲ್ಲ ಅಂತ ತಿಳ್ಕೊಳ್ತಾ ಇದ್ದೇನೆ. ಓಕೆ, ಇದ್ರ ಬಗ್ಗೆ ನಮಗೆ ಮಾಹಿತಿ ಇಲ್ಲ 2012 ನಂತರ ಏನಾಗಿದೆ ಅಂತ. ಫೋರ್ತ್ ಕ್ವಶನ್ ಪೃಥ್ವಿರಾಜ್ ಚೌಹಾಣ್ ಅವರದು, ಸರ್ ಐ ಪಾಸ್ಡ್ ಔಟ್ ಫ್ರಮ್ ಪ್ರೈವೇಟ್ ಯೂನಿವರ್ಸಿಟಿ ವಿಚ್ ಹ್ಯಾಸ್ ಎ ಐ ಸಿ ಟಿ ಇ ಅಪ್ರೂವಲ್, ಆಮ್ ಐ ಎಲಿಜಿಬಲ್ ಟು ರೈಟ್ ಎಕ್ಸಾಮ್ಸ್? ಎಸ್, ಯು ಆರ್ ಎಲಿಜಿಬಲ್ ಟು ರೈಟ್ ಎಕ್ಸಾಮ್ಸ್. ನೋಡಿ, ಪ್ರೈವೇಟ್ ಯೂನಿವರ್ಸಿಟಿದು ತುಂಬ ಆಗಿದೆ ಈಗೀಗ, ಕೆಲವೊಂದಕ್ಕೆ ಎ ಐ ಸಿ ಟಿ ಅಪ್ರೂವಲ್ ಇಲ್ಲ, ಎ ಐ ಸಿ ಟಿ ಅಪ್ರೂವಲ್ ಇರಬೇಕಾಗ್ತದೆ. ಇಲ್ಲಿ ಇವರು ಪಾಸ್ ಮಾಡಿರೋದ್ರಲ್ಲಿ ಎ ಐ ಸಿ ಟಿ ಅಪ್ರೂವಲ್ ಇದೆ ಅಂತ ಹೇಳಿದ್ದಾರೆ. ಸೊ ಅದರಿಂದ ನಿಮಗೆ ಏನೂ ಪ್ರಾಬ್ಲಮ್ ಇಲ್ಲ, ನೀವು ಅಪ್ಲೈ ಮಾಡ್ಬೋದು. ನೆಕ್ಸ್ಟ್ ಫಿರೋಜ್ ಎಮ್ ಝಡ್ ಅವ್ರದು ಕ್ವಶನ್, ಸರ್ ಐ ಆಮ್ ಹ್ಯಾವಿಂಗ್ 55% ಇನ್ ಇಂಜಿನಿಯರಿಂಗ್, ಕ್ಯಾನ್ ಐ ಅಪ್ಲೈ ಫಾರ್ ಜನರಲ್ ಕೆಟಗರಿ? ಇಲ್ಲ ಇಲ್ಲ, ನೀವು 55% ಇದ್ದಾಗ ನೀವು ನಿಮ್ಮದು 2B ಕೆಟಗರಿಯಲ್ಲಿ ಅಪ್ಲೈ ಮಾಡಬೇಕಾಗಿರ್ತದೆ. ನೀವು ಯಾವುದೇ ಕೆಟಗರಿಯಲ್ಲಿ ಅಪ್ಲೈ ಮಾಡಿ ಸ್ನೇಹಿತರೆ, ನಿಮಗೆ ಜನರಲಲ್ಲಿ ನಿಮಗೆ ಅವಕಾಶ ಇದೆ. ಜನರಲ್ ಕ್ಯಾಂಡಿಡೇಟ್ಸ್ಗೆ ಅಷ್ಟೇ ಅವಕಾಶಗಳು ಕಡಿಮೆ, ಯಾಕಂದರೆ ಅವ್ರದ್ದು ಏನಿದೆ ಅದರಲ್ಲಿ ಎಲ್ಲರೂ ಪಾರ್ಟಿಸಿಪೇಟ್ ಮಾಡ್ಬೋದು. ಸೊ ನೀವು ಜನರಲಲ್ಲಿ ಅಪ್ಲೈ ಮಾಡಿಕೊಳ್ಳಿ, ಅಲ್ಲಿ ಪೋಸ್ಟ್ ಹೆಚ್ಚಿದೆ, ನಾನು ಜನರಲಲ್ಲಿ ಅಪ್ಲೈ ಮಾಡ್ತೀನಿ, ಆ ಥರ ಮಾಡಬೇಡಿ. ನಿಮ್ಮ ಕಡೆ ಇದೆಯಾ ಸರ್ಟಿಫಿಕೇಟು 2A 2B 3A 3B? ಅದರಲ್ಲಿ ಅಪ್ಲೈ ಮಾಡಿ, ಸೊ ದಟ್ ನಿಮಗೆ ಏನು ಪ್ರಾಬ್ಲಮ್ಸು ಬರಲ್ಲ. ಯಾಕಂದರೆ ನೆಕ್ಸ್ಟ್ ನೀವು ಜನರಲಲ್ಲಿ ಸೆಲೆಕ್ಟ್ ಆದರೂ ಕೂಡ ನಿಮಗೆ ಏನು ಸಮಸ್ಯೆ ಆಗಲ್ಲ. ಬಟ್ ಜನರಲ್ ಅವರು ಉಲ್ಟಾ ಮಾಡ್ಲಿಕ್ಕೆ ಆಗಲ್ಲ, 2A 2B 3A 3B ಅಪ್ಲೈ ಮಾಡ್ಲಿಕ್ಕೆ ಆಗಲ್ಲ. ಓಕೆ, ಇಲ್ಲಾಂದ್ರೆ ನೀವು ಇಲ್ಲಿ ಇನ್ಎಲಿಜಿಬಲ್ ಆಗಿಬಿಡ್ತೀರ, ಯಾಕಂದ್ರೆ ಜನರಲ್ಲಿ 60% ಇದೆ ಅಲ್ವಾ. ಸೊ ನೆಕ್ಸ್ಟ್ ಗಂಧದ ನುಡಿ 24, ಸರ್ ಸೈಂಟಿಫಿಕ್ ಕ್ಯಾಲ್ಕುಲೇಟರ್ ಬಿಡ್ತಾರಾ ಫಾರ್ ಎ ಎಕ್ಸಾಮ್? ಹೌದು, ಬಿಡ್ತಾರೆ ಆಫ್ಲೈನ್ ಆದರೆ. ಆನ್ಲೈನ್ ಎಕ್ಸಾಮ್ ಆದರೆ ಏನು ಮಾಡ್ತಾರೆ ಅಂದರೆ, ಅಲ್ಲೇ ಇರ್ತದೆ, ಅಂದರೆ ನಿಮ್ಮ ಕಂಪ್ಯೂಟರ್ ಸ್ಕ್ರೀನ್ ಮೇಲೆ ಕ್ಯಾಲ್ಕುಲೇಟರ್ಗಳು ಇರ್ತದೆ. ಸೊ ಅದರಿಂದ ಆವಾಗ ಬಿಡಲ್ಲ, ಆಫ್ಲೈನ್ ಆದರೆ ಬಿಟ್ಟೇ ಬಿಡ್ತಾರೆ, ನೀವು ಯಾವುದೇ ವರಿ ಮಾಡ್ಕೊಳ್ಳೋ ಅಗತ್ಯ ಇಲ್ಲ. ಒಂದು ನೆಕ್ಸ್ಟು ಅಲ್ಲಿ ಆಪ್ಟಿಟ್ಯೂಡ್ ಎಕ್ಸಾಮ್ ಅಂತ ಇದೆ ಸ್ನೇಹಿತರೆ. ಸೊ ಆಪ್ಟಿಟ್ಯೂಡ್ ಎಕ್ಸಾಮ್ ಇನ್ ದ ಸೆನ್ಸ್, ಅದು ಫುಲ್ ಓವರ್ಆಲ್ ಎಕ್ಸಾಮ್, ಅದು ಅದೇ ಒಂದು ಸಪ್ರೇಟ್ ಎಕ್ಸಾಮ್ ಅಂತ ಅಲ್ಲ. ತುಂಬ ವಿದ್ಯಾರ್ಥಿಗಳು ಕನ್ಫ್ಯೂಸ್ ಮಾಡ್ಕೊಂಡಿದ್ದಾರೆ. ಹೋದ ವರ್ಷ ಏನಾಗಿತ್ತಂದ್ರೆ, ಅಂದರೆ ಹೋದ ವರ್ಷ ಅಂದರೆ ಹೋದ ಸಲ ಏನಾಗಿತ್ತು ಅಂದರೆ, 3-4 ಮಾರ್ಕ್ಸ್ ತೊಗೊಂಡಿರೋರೆಲ್ಲರೂ ಕೂಡ ಸೆಲೆಕ್ಟರ್ ಲಿಸ್ಟಲ್ಲಿ ಇದ್ದರು. ಸೊ ಕ್ವಾಲಿಟಿ ಆಫ್ ಎಜುಕೇಷನ್ ಡೌನ್ ಆಗ್ತಾ ಇರೋದ್ರಿಂದ, ಅಂದರೆ ಕ್ವಾಲಿಟಿ ಆಫ್ ವಿದ್ಯಾರ್ಥಿಗಳು ಅವರಲ್ಲಿ ಡೌನ್ ಆಗ್ತಾ ಇರೋದ್ರಿಂದ, ಅವರು ಈ ಸಲ 35 ಮಾರ್ಕ್ಸ್ ನೀವು ಮಿನಿಮಮ್ ತೆಗಿಲೇಬೇಕು ಅನ್ನೋ ಒಂದು ಕ್ರೈಟೀರಿಯಾನ ಇಟ್ಟಿದ್ದಾರೆ. ಯಾಕಂದರೆ ಹೋದ ಸಲ ಸಿವಿಲಲ್ಲಿ 19 ಮಾರ್ಕ್ಸ್ ಇದ್ದವರು ಸೆಲೆಕ್ಷನ್ ಆಗಿದ್ದಾರೆ,
ಓನ್ಲಿ 7 ಪೋಸ್ಟ್ ಇತ್ತು ಆ ಟೈಮಲ್ಲಿ. ಸೊ ಅರ್ಥ ಮಾಡ್ಕೊಳ್ಳಿ ಎಷ್ಟು ಕಡಿಮೆ ಬಂದಿರ್ಬೋದು ಎ ಎನ್ ಡಿ ಕಟ್ ಆಫ್ ಅಂತ. ಸೊ ಅದರಿಂದ ಅವರು 35 ಮಾರ್ಕ್ಸ್ ಇಟ್ಟಿದ್ದಾರೆ, ಒಂದು ರೀತಿಯಿಂದ ಒಳ್ಳೆಯದು. ಬಟ್ ಇನ್ನೊಂದು ರೀತಿಯಿಂದ ನೋಡಿದರೆ ಕೆಲವೊಂದು ಕ್ಯಾಟಗರಿಯಲ್ಲಿ 35 ಮಾರ್ಕ್ಸ್ ಎಲ್ಲ ತೆಗಿಲಿಕ್ಕೆ ಚಾನ್ಸೇ ಇಲ್ಲ. ತುಂಬ ಅಂದರೆ ಅಷ್ಟು ಅಂದರೆ ಅಷ್ಟೊಂದು ಪೋಸ್ಟ್ ಇದ್ದಾಗ ಕೆಲವೊಬ್ಬರು ತೆಗಿಬೋದು, ಬಟ್ 500-600 ಪೋಸ್ಟ್ ಇದ್ದಾಗ ಅದು ಏನು ಮಾಡ್ತಾರೆ ಕಾದು ನೋಡಬೇಕಾಗಿರ್ತದೆ. ಎಸ್ ಎಚ್ ಸರ್, ಜೂನಿಯರ್ ಅಸಿಸ್ಟೆಂಟ್ಗೆ ಪಿ ಯು ಸಿ ಮಾತ್ರ ಯಾಕೆ, ಡಿಪ್ಲೊಮಾನೂ ಈಕ್ವಲೆಂಟ್ ಇದೆ ಅಲ್ವಾ? ಎಸ್ ಹೌದು, ಪಿ ಯು ಡಿಪ್ಲೊಮಾನೂ ಈಕ್ವಲೆಂಟ್ ಇದೆ, ಡಿಪ್ಲೊಮಾದವರು ಅಪ್ಲೈ ಮಾಡ್ಬೋದು ಅಂತ ತಿಳ್ಕೊಳ್ತೇನೆ. ಯಾಕಂದರೆ ಪಿ ಯು ಸಿ ಈಕ್ವಲ್ ಟು ಡಿಪ್ಲೊಮಾ ಮಾಡಿದಾಗ ಡಿಪ್ಲೊಮಾದವರು ಅಪ್ಲೈ ಮಾಡ್ಬೋದು. ನೀವು ಅಪ್ಲೈ ಮಾಡಿಡಿ ಡಿಪ್ಲೊಮಾದವರು, ಆಮೇಲೆ ಬೇಕಾದರೆ ನೀವು ನಿಮ್ಮ ಒಂದು ಸ್ಟೂಡೆಂಟ್ಸ್ ಅಸೋಸಿಯೇಷನ್ ಮುಖಾಂತರ ಅದನ್ನು ಮಿನಿಸ್ಟರ್ ಗಮನಕ್ಕೆ ತಂದು ಅದನ್ನು ನೀವು ಬದಲಾವಣೆ ಮಾಡ್ಕೋಬೋದು. ಯಾಕಂದರೆ ಈಗ ಆಲ್ರೆಡಿ ಡಿಪ್ಲೊಮಾಗೆ ಪಿ ಯು ಸಿ ಲೆವೆಲ್ ಅಂತ ಪರ್ಮಿಷನ್ ಕೊಟ್ಟಾಗಿದೆ. ಸೊ ದಟ್ ನಿಮಗೆ ಏನು ಪ್ರಾಬ್ಲಮ್ ಇರಲ್ಲ. ಡಿಪ್ಲೊಮಾ ಎಲಿಜಿಬಲ್, ಡಿಪ್ಲೊಮಾ ಎಲಿಜಿಬಲ್ ಇದೆ, ಅಪ್ಲೈ ಮಾಡಿ. ಅದು ಸಣ್ಣ ಕನ್ಫ್ಯೂಷನ್ ಆಗಿರ್ಬೋದು ಅವರಿಗೆ, ನೀವೆಲ್ಲರೂ ಪ್ರೆಷರ್ ಹಾಕಿದರೆ 100% ಅಲೋವೇಬಲ್ ಮಾಡೇ ಮಾಡ್ತಾರೆ. ನೆಕ್ಸ್ಟ್ ಜೈ ಹಿಂದ್. ಕಡ್ಡಾಯ ಕನ್ನಡ ಎಕ್ಸಾಮ್ ಎಷ್ಟು ಅವರ್ಸ್ ಟೈಮ್ ಕೊಡ್ತಾರೆ ಸರ್? ಲಾಸ್ಟ್ ಟೈಮ್ ವೆನ್ ಕೆ ಇ ಎ ಕಂಡಕ್ಟೆಡ್ ಪಿ ಡಬ್ಲ್ಯೂ ಡಿ, ಅದು ಡಿಪೆಂಡ್ಸು ಅವ್ರು ಹೇಳಿದಾರಲ್ಲಿ ಯಾವ ಥರ ನಾವು ಆಪ್ಟಿಟ್ಯೂಡ್ ಎಕ್ಸಾಮ್ ಮಾಡ್ತೇವೆ, ಅದರ ಪ್ರೊಸೆಸ್ ಏನಿದೆ, ಅದೇನು ಅಂತ ನಾವು ನೆಕ್ಸ್ಟ್ ನಾವು ನಿಮಗೆ ಅಪ್ಡೇಟ್ ಮಾಡ್ತೇವೆ ಅಂತ. ಇದು ಕೂಡ ನೆಕ್ಸ್ಟ್ ಅಪ್ಡೇಟ್ ಮಾಡ್ಬೋದು. ಕಡ್ಡಾಯ ಕನ್ನಡ ನೋಡಿ, ಪಿ ಡಬ್ಲ್ಯೂ ಡಿಯಲ್ಲಿ ಎಷ್ಟು ಮೇ ಬಿ 2 hours ಇತ್ತು ಅಂತ ತಿಳ್ಕೊಳ್ತೇನೆ. ಕೆ ಎದವ್ರು ಮಾಡಿರೋದು, ಅವ್ರದ್ದು ಇವ್ರದ್ದು ಸ್ವಲ್ಪ ಚೇಂಜಸ್ ಇದೆ ಕಡ್ಡಾಯ ಕನ್ನಡ ಪೇಪರಲ್ಲೂ ಕೂಡ, ನೀವು ಅದನ್ನು ಸ್ವಲ್ಪ ನೋಡಿ ಸ್ನೇಹಿತರೆ. ಓಕೆ, ಮೊಬೈಲ್ ಗ್ಯಾರೇಜ್ ಕನ್ನಡ ಡಿಪ್ಲೊಮಾ ಪ್ರೊವಿಷನಲ್ ಸರ್ಟಿಫಿಕೇಟ್ ಮಾತ್ರ ಇದೆ, ಬಟ್ ಅಪ್ಲಿಕೇಶನ್ ಹಾಕಿದ ಮೇಲೆ ಪ್ರೊವಿಷನಲ್ ಸರ್ಟಿಫಿಕೇಟ್ ಇದ್ದರೆ ಸಾಕು ತೊಗೊಳ್ಬೋದು. ಬಟ್ ತುಂಬ ದಿನ ಆಯಿತು ಅಂತ ಬಂದಿರ್ಬೋದು ನೋಡಿ ಸ್ನೇಹಿತರೆ ನಿಮ್ಮ ಸರ್ಟಿಫಿಕೇಟ್. ಸೋನಾಲಿ ಎಸ್ ಸರ್, ಐ ಹ್ಯಾವ್ ಡೌಟ್ ಸರ್, ನಾನು 2A or 3A ಯಾವ ಒಂದು ಕ್ಯಾಟಗರಿಗೆ ಬರ್ತೀನಿ ಅಂದ್ಕೊಳ್ಳಿ. ಇಲ್ಲ, ನೀವು ಜನರಲಲ್ಲಿ ಬೇಕಾದರೆ ನಿಮ್ಗೆ ನೋಡಿ 2A 2B 3A 3B ಕ್ಯಾಟಗರಿ ಅಥವಾ ಎಸ್ ಸಿ ಎಸ್ ಟಿ ಕ್ಯಾಟಗರಿ 1, ನೀವೆಲ್ಲರೂ ಕೂಡ ಜನರಲಲ್ಲಿ ಪೋಸ್ಟ್ನ ತೊಗೊಳ್ಬೋದು. ಬಟ್ ಜನರಲ್ ಅವರು ನಿಮ್ಮ ಇದರಿಂದ ಪೋಸ್ಟ್ನ ತೊಗೊಳ್ಳಿಕ್ಕೆ ಆಗಲ್ಲ, ಆ ಥರ ರೂಲ್ಸ್ ಇರೋದು. ಸೊ ನೀವು ನಿಮ್ಮ ನಿಮ್ಮ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡಿ, ಮತ್ತು ಜನರಲಲ್ಲಿ ಪೋಸ್ಟ್ ಇದೆ ಅಂದ್ಕೊಂಡು ಜನರಲಲ್ಲಿ ಅಪ್ಲೈ ಮಾಡಲಿಕ್ಕೆ ಹೋಗಬೇಡಿ ಯಾರು ದಯವಿಟ್ಟು. ಯಾಕಂದರೆ ಇಲ್ಲಾಂದ್ರೆ ಅಲ್ಲಿ 60% ಬೇಕಾಗ್ತದೆ, ನೆಕ್ಸ್ಟ್ ನಿಮಗೆ ಬಡ್ತಿ ಅದಕ್ಕೆಲ್ಲ ಪ್ರಾಬ್ಲಮ್ ಕೂಡ ಆಗ್ಬೋದು. ಸೊ ಅದರಿಂದ ನೀವು 2A ಇದ್ದರೆ 2A ಅಪ್ಲೈ ಮಾಡಿ, ಸರ್ಟಿಫಿಕೇಟ್ ಇದ್ದರೆ ಮಾತ್ರ, ಸರ್ಟಿಫಿಕೇಟ್ ಇಲ್ಲ ಅಂದರೆ ಬೇಡ. ನೆಕ್ಸ್ಟ್, ಬೆಸ್ಟ್ ಬುಕ್ ಫಾರ್ AE ಸಿವಿಲ್ ಟೆಕ್ನಿಕಲ್ ಸಬ್ಜೆಕ್ಟ್, ಶ್ವೇಲಾ ಸ್ವೈಲಾ ಅವ್ರು ಕೇಳ್ತಾ ಇರೋದು. ನೋಡಿ, ಬೆಸ್ಟ್ ಬುಕ್ ಅಂತ ಯಾವುದೂ ಇಲ್ಲ, ಎಲ್ಲ ಬುಕ್ಕನ್ನು ಕೂಡ ನೀವು ಓದಬೇಕಾಗಿರ್ತದೆ. ಪ್ರತಿಯೊಂದು ಸಬ್ಜೆಕ್ಟಿಗೂ ಒಂಥರ ಡಿಫ್ರೆಂಟ್ ಬುಕ್ಗಳಿವೆ, ಅದ್ರ ಬಗ್ಗೆ ವಿಡಿಯೋ ಆಲ್ರೆಡಿ ಅಪ್ಡೇಟೆಡ್ ಆಗಿದೆ, ನೀವು ಅದನ್ನು ನೋಡಿ ಓದ್ಬೋದು. ನೋಡಿ, ಇಷ್ಟು ವರ್ಷ ಆದರೂ ಒಂದು ಬುಕ್ಸ್ ಇಲ್ಲ ನಮ್ಮ ಕರ್ನಾಟಕದಲ್ಲಿ. ಎಷ್ಟು 230 ಇಂಜಿನಿಯರ್ಸ್ ಕಾಲೇಜ್ಗಳಿವೆ ಕರ್ನಾಟಕದಲ್ಲಿ ಗೊತ್ತಾ, 230 ಕಾಲೇಜ್ಗಳು. ಆದರೂ ಕೂಡ ಎಲ್ಲಿಂದನೂ ಕೂಡ ಒಂದು ಬುಕ್ಕು ಇವತ್ತಿನವರೆಗೂ ರಿಲೀಸ್ ಮಾಡಲಿಕ್ಕೆ ಆಗಲಿಲ್ಲ ಯಾರ ಹತ್ರನೂ. ನೋಡಿ, ಎಷ್ಟು ಕಷ್ಟ ಪರಿಸ್ಥಿತಿ ಇದೆ ಅಂತ. ನಮಗೆ ಕೆಲವೊಬ್ಬರು ಕ್ವಶನ್ ಮಾಡ್ತಾರೆ, ಸರ್ ನೀವು ಏನು ಹೇಳ್ತೀರಾ, ಅದೇನು ದಿನ ವಿಡಿಯೋ ಮಾಡ್ತೀರಾ, ಹಂಗೆ ಹೆಂಗೆ ಅಂತ. ನಮಗೆ ಕ್ವಶನ್ ಮಾಡಲಿಕ್ಕೆ ಕೆಲವೊಬ್ರಿಗೆ ಆಗ್ತದೆ, ಬಟ್ ಒಂದು ಬುಕ್ ಇಲ್ಲ, ಒಂದು ಒಳ್ಳೆ ಸರಿ ಒಂದು ಎಜುಕೇಷನ್ ಸಿಸ್ಟಮ್ ಇಲ್ಲ, ಏನೂ ಇಲ್ಲ, ಅದು ಯಾರು ಕ್ವಶನ್ ಮಾಡಲ್ಲ ಸ್ನೇಹಿತರೆ. ನೋಡಿ, ಚೇತನ್ ಟಿ ಆರ್, ಇಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಡಿಪ್ಲೊಮಾ ಇಸ್ ವ್ಯಾಲಿಡ್? ನೋ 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 ಚೇತನ್, ನಾಟ್ ವ್ಯಾಲಿಡ್. ಇಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ಡಿಪ್ಲೊಮಾ ನಾಟ್ ವ್ಯಾಲಿಡ್, ಓನ್ಲಿ ಇಲೆಕ್ಟ್ರಾನಿಕ್ಸ್, ಇಲೆಕ್ಟ್ರಿಕಲ್ ಆ್ಯಂಡ್ ಇಲೆಕ್ಟ್ರಾನಿಕ್ಸ್ ಡಿಪ್ಲೊಮಾ ಆ್ಯಂಡ್ ಇಲೆಕ್ಟ್ರಿಕಲ್ ಆ್ಯಂಡ್ ಇಲೆಕ್ಟ್ರಾನಿಕ್ಸ್ ಇಂಜಿನಿಯರಿಂಗ್ಸ್ ವ್ಯಾಲಿಡ್. ಸರ್, ವೆನ್ ವಿಲ್ ಬಿ ಎಕ್ಸಾಮ್? ಎಕ್ಸಾಮ್ ನೋಡಿ, ಮೇ ಬಿ ಮೇದಲ್ಲಿ ಕಂಡಕ್ಟ್ ಆಗ್ಬೋದು, ಏಪ್ರಿಲ್ ಮೇ, ಏಪ್ರಿಲ್ ಎಂಡ್ ಅಥವಾ ಮೇ. ಕ್ಯಾಲ್ಕುಲೇಟರ್ ಬಗ್ಗೆ ಈಗಾಗಲೇ ತಿಳಿಸ್ಕೊಟ್ಟಿದ್ದೇನೆ. 2020 ಇದು ನೀವು ಪ್ರೊವಿಷನಲ್ ಸರ್ಟಿಫಿಕೇಟ್ ತೊಗೊಳ್ಳಿ ನಯನವರೆ, ಸೊ ದಟ್ ನೀವು ಅಪ್ಲೈ ಮಾಡ್ಬೋದು. ಪ್ರೊವಿಷನಲ್ ಸರ್ಟಿಫಿಕೇಟ್ ನಿಮಗೆ ವಿಟಿಯುದಲ್ಲಿ ಕೊಡ್ತಾರೆ, ಹೋಗಿ ಅಪ್ಲೈ ಮಾಡಿ. ಲೋ ಸರ್, 2000 BE ಪಾಸ್ಔಟ್ ಎಲಿಜಿಬಲ್? ಹೌದು, 2021 ಪಾಸ್ಔಟ್ ಆದವರು ಎಲ್ಲರೂ ಎಲಿಜಿಬಲ್ ಇದ್ದಾರೆ, ಬಟ್ 22 ಇರೋರು ಎಲಿಜಿಬಲ್ ಇಲ್ಲ. ಓಕೆ, ನೆಕ್ಸ್ಟ್ ಸರ್, 3A 3B ಜನರಲ್ ಬರೋದು? ಹೌದು, ಜನರಲಲ್ಲೇ ಬರ್ತದೆ ಎಲ್ಲ, 3A 3B ಅಂಡರ್ ತಾನೇ ಬರೋದು. ಬಟ್ ಪೋಸ್ಟ್ನ ಜನರಲ್ಗೆ ಬೇರೆ 3A. ನೀವು ನೋಡಿ, BS ಮಲ್ಲಿಕಾರ್ಜುನ್ ಅವರೇ, ಇದು ಸಣ್ಣ ವಿಷಯ ಅಲ್ಲ, ತುಂಬ ದೊಡ್ಡ ವಿಷಯ ಇದು. ಮೀಸಲಾತಿ ಬಗ್ಗೆ ಹೇಳಬೇಕು ಅಂದರೆ ಅಷ್ಟು ಈಸಿಲಿ ಅರ್ಥನೂ ಆಗಲ್ಲ ಹೇಳಿದರೂ ಕೂಡ. ಸೊ ನಿಮ್ಗೆ ಸಿಂಪಲ್ಲಾಗಿ ಹೇಳ್ತಾ ಇದ್ದೀನಿ, 2A 2B 3A 3B ಎಲ್ಲರೂ ಕೂಡ ಜನರಲ್ ಕ್ಯಾಟಗರಿ ಸೀಟ್ನ ತೊಗೊಳ್ಬೋದು, ಬಟ್ ಜನರಲ್ ಕ್ಯಾಟಗರಿಯವರು ನಿಮ್ಮ ಸೀಟ್ನ ಟಚ್ ಮಾಡಲಿಕ್ಕೆ ಆಗಲ್ಲ. ಸೊ ಆದ್ದರಿಂದ ಯಾವ್ಯಾವ ಕ್ಯಾಟಗರಿಯಲ್ಲಿ ಇದ್ದೀರಾ ಅದೇ ಕ್ಯಾಟಗರಿಯಲ್ಲಿ ಅಪ್ಲೈ ಮಾಡಿ ಅಷ್ಟೇ ಹೇಳ್ಬೋದು. ಇ ಸಿ ಸ್ಟೂಡೆಂಟ್ಸ್ ನಾಟ್ ಎಲಿಜಿಬಲ್. ಸರ್, ಕನ್ನಡ ಮೀಡಿಯಂ ಸರ್ಟಿಫಿಕೇಟ್, ಕಾಸ್ಟ್ ಸರ್ಟಿಫಿಕೇಟ್ ರೀಸೆಂಟ್ಲಿ ನೀವು ತೆಗೆಸ್ಬೇಕಾ? ಇಲ್ಲ, ಫೈವ್ ಇಯರ್ಸ್ ವ್ಯಾಲಿಡಿಟಿ ಇದೆ, 5 years ಹೋಗ್ಸ್ ಮಾತ್ರ ನಿಮ್ಮದು ಫುಲ್ ಆಗಿದ್ದರೆ ನೀವು ತೆಗೆಸ್ಬೋದು. ಸರ್, ನಾವು ಬೆಂಗಳೂರಲ್ಲಿ ಸ್ಟಡಿ ಮಾಡಿದ್ದು, ನಾವು ಈಗ NKKಗೆ
ಅಪ್ಲೈ ಮಾಡ್ಬೋದಾ? ಹೌದು, ಬೆಂಗಳೂರಲ್ಲಿ ಅದು ಎನ್ ಕೆ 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 ನೋಡಿ, ಇದು ಒಂದು ಕೆ ಕೆ ಅವರು ಎನ್ ಕೆ ಕೆಗೂ ಎಲಿಜಿಬಲ್ ಇರ್ತಾರೆ, ಅವರಿಗೆ ಎರಡೂ ಕಡೆ ಸಿಗ್ತದೆ. ಎನ್ ಕೆ ಕೆ ಅವರು ಕೆ ಕೆಗೆ ಸಿಗಲ್ಲ. ಸೊ ನೀವು ಎನ್ ಕೆ ಕೆಯಲ್ಲೇ, ನೀವು ಒಂದು ವೇಳೆ ಕೆ ಕೆ ಆಗಿದ್ರೆ ಕಲ್ಯಾಣ ಕರ್ನಾಟಕದಲ್ಲಿ ಅಪ್ಲೈ ಮಾಡಿ, ನಿಮಗೆ ಇದ್ರದ್ದು ಎಲಿಜಿಬಲ್ ಇರ್ತದೆ. ನೀವು ಜಾಸ್ತಿ ಮಾರ್ಕ್ಸ್ ತೊಗೊಂಡ್ರೆ ಡಿಪ್ಲೊಮಾ ಸ್ಟೂಡೆಂಟ್ಸ್ ಜೂನಿಯರ್ ಅಸಿಸ್ಟೆಂಟ್ ಹೌದು ಇದ್ದಾರೆ, ಎಲಿಜಿಬಲ್ ಇದ್ದಾರೆ, ಅದು ಕ್ಲಿಯರ್ ಮಾಡ್ಬೋದು ಸದ್ಯದಲ್ಲೇ ಕೋರ್ಟು, ಸಾರಿ ಗೌರ್ಮೆಂಟು. ಕೆಟಗರಿ ಒನ್ ನಂದು ಸಿ ಜಿ ಪಿ ಎ ಇಲ್ಲ, ಕೆಟಗರಿ ಒನ್ಗೆ ನೋಡಿ 50% ಇದೆ ಅನಿಸ್ತದೆ, ಮೇ ಬಿ ಎಲಿಜಿಬಲ್ ಇಲ್ಲ ಅಂದ್ಕೊಳ್ತೀನಿ. ಸರ್, ಸೆಲೆಕ್ಷನ್ ಡಿಪ್ಲೊಮಾ ಮಾರ್ಕ್ಸ್ ಕೌಂಟ್ ಮಾಡ್ತಾರಾ ಅಂತ? ಇಲ್ಲ ಇಲ್ಲ, ಯಾವ ಮಾರ್ಕ್ಸ್ನು ಕೌಂಟ್ ಮಾಡಲ್ಲ, 50-60% ಇಟ್ಟಿದಾರಲ್ವ ಅದಷ್ಟೇ ಕೌಂಟ್ ಮಾಡೋದು. ಸರ್, ಎಕ್ಸಾಮ್ ಯಾವಾಗ ಬರ್ಬೋದು ಅಪ್ರಾಕ್ಸಿಮೇಟ್ಲಿ, ಪ್ಲೀಸ್ ಟೆಲ್ ಮಿ. ಮೇದಲ್ಲಿ ಬರ್ಬೋದು ಎಕ್ಸಾಮು, ಇಂಟರ್ವ್ಯೂ ಇಲ್ಲ. ಕಟ್ ಸರ್, ಕಟ್ ಆಫ್ ಪ್ಲೀಸ್ ಫಾರ್ ಎ ಇ, ಇನ್ನು ಎಕ್ಸಾಮೇ ಆಗಿಲ್ಲ, ಏನು ಹೇಗೆ ಕಟ್ ಆಫ್ ಹೇಳೋದು? ಸೊ ನೋಡಿ, ಸೇಫ್ ಸ್ಕೋರ್ ಅಂತ ನಾವು ಒಂದು ಸಲ ಮಾಡಿದ್ವಿ, ತುಂಬ ಜನಕ್ಕೆ ಇಷ್ಟ ಆಗಿತ್ತು, ಬಟ್ ನಮ್ಮ ಕೆಲವೊಬ್ರಿಗೆ ಇಷ್ಟ ಆಗಿರಲಿಲ್ಲ ಅದು. ಸೊ ಸುಮ್ಮನೆ ಸೇಫ್ ಸ್ಕೋರ್ ಅದೆಲ್ಲ ಈಗ ಬೇಡ. ನಿಮ್ಗೆ ಬೇಕು ಅಂದರೆ ನಿಮ್ಮ ಕೆಟಗರಿ ಏನು ಅಂತ ನಂಗೆ ಮೆಸೇಜ್ ಮಾಡಿ, ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಜೆ ಇಗೆ ಡಿಪ್ಲೊಮಾ ಎಲಿಜಿಬಲ್ ಇದ್ದಾರಾ ಸರ್ ಅಂತ? ಜೆ ಎಗೆ ಓಕೆ ಓಕೆ ಇದ್ದಾರೆ. ನೀವು ಈಗ ಅವ್ರು ಸದ್ಯ ಕನ್ಫ್ಯೂಷನಲ್ಲಿ ಇದೆ ಅದು, ಬಟ್ ಎಲಿಜಿಬಿಲಿಟಿ ಕೊಡ್ತಾರೆ ಅನಿಸ್ತದೆ ಮುಂದಿನ ದಿನಗಳಲ್ಲಿ. ಅದರ್ ಸ್ಟೇಟ್ ಕ್ಯಾನ್ ಅಲೌಡ್, ಹೌದು ಅದರ್ ಸ್ಟೇಟು ಅವರು ಅಲೌ ಇದೆ, ಬಟ್ ಓನ್ಲಿ ಫಾರ್ ಜನರಲ್ ಮೆರಿಟಲ್ಲಿ ನೀವು ಅಪ್ಲೈ ಮಾಡಬೇಕಾಗಿರ್ತದೆ. ಓಕೆನಾ ಧನರಾಜ್ ಪತಾರೆ ಅವರೇ, ಕ್ರ್ಯಾಕ್ ಎನಿ ಎಕ್ಸಾಮ್ ಅಂತೆ, ನೀ ಎಕ್ಸ್ಪರ್ಟ್ನಾ ಅಂತ ಕೇಳ್ತಾ ಇದ್ದಾನೆ. ಯಾರೇನೋ ಇವನು ಪುಣ್ಯಾತ್ಮ, ನಾನೇನು ಎಕ್ಸ್ಪರ್ಟ್ ಅಲ್ಲ ಅಂತ ಹೇಳ್ತಾ ಇದ್ದೇನೆ ಇವರಿಗೆ. ನೋಡಿ, ನಮ್ಮ ಸ್ವಂತ ಪರಿಶ್ರಮದಿಂದ ಸ್ವಂತ ಸಮಯನ ಮೀಸಲಿಟ್ಟು ಸ್ವಂತ ಹಣನೂ ಹಾಕಿ ನಾವು ಎಲ್ಲರಿಗೂ ಮಾಹಿತಿಯನ್ನು ಕೊಡ್ತಾ ಇದ್ದೇವೆ. ಆದರೂ ನೋಡಿ, ಇಂಥವ್ರು ಒಬ್ಬೊಬ್ಬರು ಇರ್ತಾರೆ ಈ ಥರ ಮೆಸೇಜ್ ಮಾಡೋರು, ದಿನಾಲೂ ಒಂದು ನೆಗೆಟಿವ್ ಆಗಿ ಕಮೆಂಟ್ ಮಾಡೋರು. ಇಂಥವ್ರ ಬಗ್ಗೆ ನಾವು ಜಾಸ್ತಿ ಮಾತಾಡ್ಲಿಕ್ಕೆ ಇಷ್ಟಪಡಲ್ಲ. ಸೊ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು, ಶುಭ ದಿನ.